ಇಂಥ ಜೀವನನ ಹಾಳು ಮಾಡಿ ಕೆಡಗವ್ರೆ, ಸಾಯಿಸೇ ಬಿಟ್ಟವ್ರೆ ಇದ್ರ ಜೀವನ ಎಲ್ಲಾನು. ಎಂಥ ಬರ್ಗೆಟ್ ನನ್ನ ಮಕ್ಕಳು ನಮ್ಮಲ್ಲಿ ಅಂದರೆ ಏನಿಲ್ಲ. ಇಲ್ಲಿ ಏನಕ್ಕೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಈ ವಿಡಿಯೋ ನೋಡಿದವರು ಅಸಹ್ಯ ಆಗಲ್ವಾ ಹಾಗೆ ಹೀಗೆ ಅಂತ ಅನ್ಬೋದು. ಬಟ್ ಎನಿ ಟೈಮು ಇಲ್ಲಿ ನಾವೇ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಭೂಮಿಪುತ್ರ ರೈತ ಸನ್ಯಾಸಿ. ನೋಡಿ, ಇವತ್ತು ಕಚಡ ನನ್ನ ಮಕ್ಕಳು ತಿನ್ನಬೇಕು ಅಂದರೆ ಇಲ್ಲ ತೊಗೊಂಡೋಗಿ ತಿನ್ನಬೇಕು, ಇಲ್ಲ ಅವ ಜೀವಂತವಾಗಿ ಬಿಟ್ಬಿಡ್ಬೇಕು. ನಾವು ಇಲ್ಲಿ ರೋಡಲ್ಲಿ ಹೋಗ್ತಾ ಇದ್ದಿದ್ದು, ಏನಪ್ಪ ಇಷ್ಟೊಂದು ಹಾಕವ್ರೆ ಅಂತ. ಪಾಪ ಅವು ಸತ್ತೇ ಹೋಗಿವೆ ಎಲ್ಲ. ಬನ್ನಿ ತೋರಿಸ್ತೀನಿ ಏನು ಅಂತ ಅಂದ್ಬಿಟ್ಟು, ನಿಮಗೂ ಕುತೂಹಲ ಇರ್ಬೋದು. ಇದೆಲ್ಲ ನೋಡಿ ನಮ್ಮ ಪರಿಸರನ ಯಾವ ಮಟ್ಟಕ್ಕೆ ಹಾಳು ಮಾಡ್ತಿದ್ದಾರೆ ನಮ್ಮ ಜನ ಅನ್ನೋದನ್ನ. ಒಂದು ಇದರಲ್ಲಿ ನಮ್ಮ ರೈತರು ಇದ್ದಾರೆ. ಇದೇನು ಸ್ಮೆಲ್ ಇದು? ಹಾಂ, ಅಯ್ಯೋ, ಯಾವೊಂದು ಬೋಡಿ ಮಕ್ಕಳು ನೋಡಿ ನೋಡಿ ನಮ್ಮಲ್ಲಿ ಎಂಥ ಕೆಟ್ಟ ನನ್ನ ಮಕ್ಳು ಇರ್ತಾರೆ. ಪಾಪ ಅವು ನೀರಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಜೀವನ ಮಾಡ್ಕೊಂಡಿರ್ತವೆ. ಅದೇ ಏಡಿ ನಳ್ಳಿಗಳು ಅಂತಾರಲ್ಲ, ಎಲ್ಲನೂ ಹೆಂಗೆ ತಂದಾಕವ್ರೆ. ಅವು ಬೇರೆ ಸ್ಮೆಲ್ ಇದೆ, ಇಲ್ಲೇ ಪಕ್ಕದಲ್ಲಿ ನೀರು ಬೇರೆ ಹೋಗ್ತಿದೆ. ಸರಿ, ಇದು ನಮ್ಮದು ಹಳ್ಳ, ಡೈರೆಕ್ಟಾಗಿ ಕಾವೇರಿಗೆ ಹೋಗುತ್ತೆ. ಇದು ಇಲ್ಲಿ ತಂದು ಹಿಂಗೆ ಹಾಕಿದಾರಲ್ಲ, ನಾವು ದನ ಕರುಗಳಿಗೆ ಎಮ್ಮೆಗೆ ಎಲ್ಲ ನೀರು ಕುಡಿಸ್ತೀವಿ. ಎಂಥ ಕಚಡ ನನ್ನ ಮಕ್ಳು ಇರ್ಬೋದು. ಅಲ್ಲ, ಹಿಂಗೆ ತಂದು ಹಿಂಗೆ ಹಾಕೋರ್ಲ ಕಚಡ ನನ್ನ ಮಕ್ಕಳು. ನಾನು ಇದೇನಪ್ಪ ಅಂತ ಅಂತೀನಿ. ಈ ಥರ ಇಷ್ಟೊಂದು ಯಾಕೆ ತಂದು ಹಾಕೋರು ಇಲ್ಲಿ ಅಂತ. ಅವು ಪಾಪ ಆರಾಮಾಗಿ ಜೀವಂತವಾಗಿ ಹೆಂಗೋ ಇರೋವು. ಅಲ್ಲೇ ನೊಣಗಳು ಸ್ಟಾರ್ಟ್ ಆಗ್ತಿವೆ. ಯಾವನೋ ಬೋಳಿ ಮಕ್ಕಳು ತಂದು ಹಾಕ್ಬಿಟ್ಟ. ನಮಗೂ ಗೊತ್ತಾಗಲಿಲ್ಲ. ಇಲ್ಲಿ ಗೊತ್ತಾಗಿದ್ದಿದ್ರೆ ಉಗಿತಿದ್ದೋ ಏನೋ ಒಂದು ಮಾಡ್ತಿದ್ದೋ. ಯಪ್ಪ, ಈಗ ನೋಡಿದ್ರೆ ಇಂಗ್ಲೀಷ್ ಸಿನಿಮಾದಲ್ಲಿ ರಿಯಲ್ ಆಗಿ ನೋಡ್ದಂಗೆ ಆಗುತ್ತೆ ನೋಡಿ ಆಡೋದು. ಬಟ್ ಇಲ್ಲಿ ಯಾರು ಈ ಥರ ಕ್ಲೀನ್ ಮಾಡೋದು ಇಲ್ಲ. ಇಲ್ಲಿ ನೋಡ್ಕೊಂಡು ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ತಾರೆ ಹೊರತು ಮಾಡೋಂಥ ಪುಣ್ಯಾತ್ಮರು ಯಾರೂ ಇಲ್ಲ. ಇದಕ್ಕೋಸ್ಕರ ಆಮೇಲೆ ಇಲ್ಲಿ ನಾವು ಹಸುಗಳಿಗೆ, ಎಮ್ಮೆ ಅವಕ್ಕೆಲ್ಲ ನೀರು ತೋರೋದಕ್ಕೆ ಇಲ್ಲಿಗೆ ಬರ್ತಾ ಇರ್ತೀವಿ ಡೈಲಿ. ನಮ್ಮ ತೋಟ ಇಲ್ಲೇ ಪಕ್ಕದಲ್ಲಿರೋದ್ರಿಂದ. ನಡಿಯ, ಅಲ್ಲೇ ಸ್ಮೆಲ್ ಬೇರೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಎಂತೆಂಥ ಪಾಪ ಎಲ್ಲೋ ಗದ್ದೆಗಳ ಹಳ್ಳದಲ್ಲೋ ಎಲ್ಲೋ ನೋಡಿ, ಒಂದು ಚೀಲು ತುಂಬ ತಂದವ್ರೆ. ಚೀಲನೂ ಇಲ್ಲೇ ಬಿಸಾಕ್ಬಿಟ್ಟು ಹೋಗಿದ್ದಾರೆ ಕಾಳು ನನ್ನ ಮಕ್ಕಳು. ಈ ವಿಡಿಯೋ ನೋಡಿದ್ಮೇಲೆ ನಿಮಗೆ ಏನು ಅನಿಸಿಕೆ ಅನಿಸುತ್ತೆ ಅದನ್ನ ಕೂಡಲೇ ಕೆಟ್ಟದಾಗಾರು ಹೇಳಿ, ಒಳ್ಳೇದಾಗಾರು ಹೇಳಿ. ಕೆಟ್ಟದಾಗ ಹೇಳೋರು ಅವರು ಅದೇ ಬೆಳೆ ಕಾಳು ಅಂದ್ಕೊತೀನಿ, ಒಳ್ಳೇದಾಗ ಹೇಳೋರು ಅವ್ರಿಗೂ ಅನುಭವ ಇದೆ ಅಂದ್ಕೊತೀವಿ.